ನನ್ ಮಗಳು ರುದ್ರಾಂಗಿಗೆ ಅನ್ನ ಹಾಕೋಳಾಗ್ಬೇಕು. ದೊರೆ ತರ ಅವಳು ದುರಹಂಕಾರ ಪಡೋ ತರ ಆಗ್ಬಾರ್ದು. ಇನ್ ಮುಂದೆ ಅವಳು ಈ ರಾಕ್ಷಸರುಗಳ ಮಧ್ಯೆ ಬೆಳಿಬಾರ್ದು. ಈ ಮಗು ದೊಡ್ಡ ವ್ಯಕ್ತಿ ಆಗ್ಬೇಕು ಅಂದ್ರೆ, 4 ಜನಕ್ಕೆ ಉಪಯೋಗ ಆಗ್ಬೇಕು ಅಂತಂದ್ರೆ ಮಣ್ಣಿನ ವಾಸನೆಲಿ ಬೆಳೆಸ್ಬೇಕು. ಈ ಮಣ್ಣು ಅವಳು ಮೈ ಕಂಡ್ಕೋಬೇಕು. ಆಗ್ಲೇ ಮನುಷ್ಯತ್ವ ಬೆಳೆಯೋದು, ಮನುಷ್ಯರು ಬೆಲೆ ಗೊತ್ತಾಗತ್ತೆ. ಹಾಗ್ ಬೆಳಿಬೇಕು ಅಂದ್ರೆ ನನ್ ಮಗಳನ್ನ ಮಲ್ಲೇಶ್ ಮಡ್ಲಗ್ ಹಾಕು. ಅವನ್ ನನಗೆ ತಮ್ಮನ್ಗಿಂತ ಹೆಚ್ಚು. ನನ್ನ ಮಗಳು ಮಲ್ಲೇಶ್ ಕೈ ಕೆಳಗಡೆನೆ ಬೆಳಿಬೇಕು. ಮಲ್ಲೇಶ್ನ ಕರಿ. ಮಲ್ಲೇಶ್, ಮಲ್ಲೇಶ್ ಬೇಗ ಬಾ. ಮಲ್ಲೇಶ್, ನನ್ನ ಕ್ಷಮಿಸ್ಬಿಡು. ಈಗಾಗ್ಲೇ ದುಃಖದಲ್ಲಿರೋ ನಿನ್ನೆ ಸಹಾಯ ಕೇಳ್ತಾ ಇದ್ದೀನಿ. ನನ್ ಮಗಳನ್ನ ನೀನೇ ಬೆಳೆಸ್ಬೇಕು. ನಿನ್ನಟ್ಟಿಲೆ ನನ್ ಮಗಳು ದೊಡ್ಡವಳಾಗ್ಬೇಕು. ಬೆಳೆಸ್ತೀಯಾ? ಮಾತು ಕೊಡ್ತೀಯನೋ? ಕೊಡ್ತೀನಿ ದೊರ್ಸಾನೆ. ಅಕ್ಕ, ಎಲ್ಲಿದೆಯೋ ಮಲ್ಲೇಶ್? ಲೇ ಮಲ್ಲೇಶ್, ನೀನು ನಿನ್ನ ಹೆಂಡತಿ ಸೇರಿ ನನಗೆ ಮೋಸ ಮಾಡ್ತೀರಾ? ಅನ್ಭವಿಸ್ತೇನೆ ಹೇಗೆ ಸಾಯ್ತೀಯ ನೀನು? ಮಲ್ಲೇಶ್ ನನ್ ಮಗನೇ, ಬಾರೋ. ಏಯ್, ಸತ್ತಿರೋ ಶವನ ತಗೊಂಬಂದು ನನಗ್ ಪ್ರಸ್ತಕ್ಕೆ ಇಡ್ತೀಯ? ಶವ ಅಂತಿದ್ಯಲ್ಲೋ ದೊರೆ. ನನ್ ಕೈನ ಬೇರೆಯವ್ರು ಹಿಡ್ಕೊಂಡ್ರೆ ಅದು ನಾನು ಆಗಿರಲ್ಲ, ನನ್ ಶವ ಆಗಿರುತ್ತೆ. ಇದ್ರಲ್ಲಿ ಬದಲಾಯಿಸೋಕೇನಿಲ್ಲ ಬಾಬಾ. ನಾನು ಬದುಕಿದ್ರು ಸತ್ರು ಅದು ನಿನ್ ಜೊತೆನೆ ಬಾವಾ. ಬಾವಾ, ಹಶ್ವಾಗ್ತಿದೆ, ಸ್ವಲ್ಪ ಊಟ ಮಾಡ್ತೀನಿ. ಕೆರೆಗೆ ವಿಷ ಹಾಕ್ಬಿಟ್ಟವ್ರೆ. ನನ್ ಮಗ ಸತ್ತೋದಣ್ಣ. ಬರ್ಲಾ ಬಾವಾ? ಮತ್ತೆ ಸಿಗ್ತೀವ ಬಾವಾ? ಚಿಕ್ಕದು, ನೋವು ದೊಡ್ಡದು. ಒಳಗೆ ಏನಾಗಾಯ್ತು? ಇನ್ನು ಹೋಗಿ ನೋಡು ರಾಜಣ್ಣ. ಮಲ್ಲೇಶ್, ಈ ಮಗುನ ರುದ್ರಾಂಗಿ ಮಗು ತರ ಬೆಳೆಸ್ಬೇಕು. ಅಕ್ಕನಿಗೆ ಮಾತು ಕೊಟ್ಟಿದ್ದೀನಿ, ಸತ್ರು ಮಾತು ತಪ್ಪಲ್ಲ. ಈ ಅರಮನೆ ಮನೆ ಆಗುತ್ತೆ, ಊರಿಗೆ ಒಳ್ಳೇದಾಗುತ್ತೆ ದೊರೆಸಾನಿ.
ಆ ಮಹಾತಾಯಿ ಆಸೆನ ಉಳಿಸ್ಕೋಬೇಕು. ಈ ಮಗುನ್ ತಗೊಂಡು ಪಟ್ನಕ್ಕೆ ಹೋಗು, ಚೆನ್ನಾಗಿ ಓದ್ಸು. ಈ ರುದ್ರಂಗಿ ಗಡಿಯಲ್ಲಿ ಆಟ ಪಾಠ ಕೇಳಿಸ್ಬೇಕು. ನಿನ್ನ ಹತ್ರ ಸಹಾಯ ಬೇಡ್ತಾ ಇದ್ದೀನಿ ರಾಜಣ್ಣ. ಈ ಗಲಾಟೆಯಲ್ಲಿ ನಾನು ಬದುಕ್ತೀನೋ ಸಾಯ್ತೀನೋ ಗೊತ್ತಿಲ್ಲ. ಈ ಮಗುನ ಮಲ್ಲೇಶನ್ ಮಗು ತರ ಸಾಕು ರಾಜಣ್ಣ. ಮಲ್ಲೇಶಣ್ಣ, ಮಾತು ಕೊಡ್ತಾ ಇದ್ದೀನಿ, ನಿನ್ನ ಮಾತನ್ನ ಖಂಡಿತವಾಗ್ಲೂ ನೆರವೇರಿಸ್ತೀನಿ. ಮಗುನ ಹುಷಾರಾಗಿ ನೋಡ್ಕೊಳ್ಳಿ. ಸರಿ ದೊರೆಸಣ್ಣಿ. ಎಲ್ಲ ಬಂದ್ರು. ವೆಲ್ಕಮ್ ಟು ಹೆಲ್. ಚುಚ್ಚಿ ಸಾಯಿಸ್ಬೇಕು ಕಣೋ ಮಲ್ಲೇಶ. ಲೇ ಇದ್ದರೆ, ನಿನಗೆ ಮನುಷ್ಯರನ್ನ ಚಪ್ಪಲಿ ತರ ಉಪಯೋಗಿಸ್ಕೊಳ್ಳೋ ಅಭ್ಯಾಸ ತಾನೆ. ಆದ್ರೆ ಚಪ್ಪಲಿ ಕಾಲಲ್ಲಿರ್ಬೇಕು, ಮನುಷ್ಯರನ್ನ ಗುಂಡಿಗೆಲ್ಲಿ ಇಟ್ಕೋಬೇಕು. ಈಗ್ಲಾದ್ರೂ ಬದಲಾಗ್ತೀನಿ ಅಂತ ಹೇಳು, ಬಿಟ್ ಕಳಿಸ್ತೀನಿ. ಎಲ್ಲಾದ್ರೂ ದೂರ ಹೋಗಿ ಬದುಕಲೇ. ಏನ್ ನಿಯತ್ತು ಕಂಡ್ಲ, ಗರ್ವ ಆಗತ್ಲಾ. ನಿನ್ನ ಪ್ರತಿ ಹೆಜ್ಜೆಗೂ ನಾನೇ ಇದ್ದೆ ಕಂಡ್ಲ. ಆದ್ರೆ ನೋಡ್ಲಾ, ಸಿಂಹ ಸತ್ರೆ ಗತ್ತು ಸಾಯತ್ತೇನ್ಲ, ಹಂಗೇನೆ ದೊರೆ ಸತ್ರೆ ಗರ್ವ ಸಾಯತ್ತೇನ್ಲ. ಅದ್ ಹೆಂಗೆ ಅಂದ್ರೆ, ಅಯ್ಯೋ ನನ್ನ ಮಗನೇ. ಮಲ್ಲೇಶ, ಒಬ್ಬನ್ನ ಧೈರ್ಯದಿಂದ ಹೊಡೆದ್ರೆ ತೊಡೆ ತಟ್ತಾರೆ, ತಿರುಗಿ ಅವನಿಗೆ ಹೊಡೆದ್ರೆ ಬದುಕೆಲ್ಲ ಅವನು ಮುಟ್ಕೊಂಡ್ ನೋಡ್ಬೇಕು ಕಂಡ್ರಲ್ಲ. ಥೂ.